हलो वेदा एल्लिद्दीया नीनु नानु आग्लिंद निनगे 3-4 टाइम्स कॉल माडिदीनि याक रिसीव माड्तिल्ल अम्मा टेंशन माड्कोळ्ळो अगत्य एनू इल्ल नानु इल्ले मनेयल्लि इद्दीनि याव मनेयल्लि अमूल्य मनेयल्लि इद्दीनम्मा ननगे एनू आगिल्ल ऐम पर्फेक्टली ऑल राइट मत्ते कॉल रिसीव माडिल्ल अदु नानु आग्ले माताड्तिदे सरियागि रिप्लै माडोदक्के आगल्ल अंत पिक माड्लिल्ल अम्मा अदक्के ಏನ್ ವಿಷಯ ಅಂತ ಕೇಳೋದಕ್ಕೆ ಈ ಕಾಲ್ ಮಾಡಿದೆ ಏನ್ ವಿಷಯ ಅಂದ್ರೆ ಏನ್ ಹೇಳಿ ವೇದಾ ನೀನು ಬರೋದು ಎಷ್ಟು ಆಗುತ್ತೆ ಅಮ್ಮ ಇವತ್ತು ನಾನು ಬರೋದಿಲ್ಲ ಅಮ್ಮ ಇಲ್ಲೇ ಉಳ್ಕೋತಾ ಇದೀನಿ ವಾಟ್ ನಾನ್ಸೆನ್ಸ್ ವೇದಾ ನೀನು ಅಲ್ಲಿ ಇರೋದಾ ಎಸಿ ಇಲ್ಲದೆ ನಿನಗೆ ನಿದ್ದೆ ಬರಲ್ಲ ಅಂತ ಗೊತ್ತು ತಾನೆ ಅಮ್ಮ ಆಕ್ಚುಲಿ ನಾನು ಬರಬೇಕು ಅಂತಾನೆ ಅನ್ಕೊಂಡಿದ್ದೆ बट इवर तुम विश्वास स्वल्प जास्तने फोर्स इले उकोदी तीर रूड ऑन द फेस नान होगल हलो हलो अम्मा कैन हियर मी हलो हलो अयो ऐन तरकारी इदे बरी सोप्पु ऐन माडोदु एल्लिंद शुरु माड्ली केलसना अय्यो अम्मा ओंद निमिष निंतको याक ओळ्ळे गिरगिले तर तिर्ता इद्या स्वल्प समाधान माड्को बरी गिरगिट्ले अल्लक्क आटम्स ओळगे प्रोटॉन्गळु न्यूट्रॉन्गळु रौंड आग्तवल्ल आ रेंज रौंड आग्तिदाळे अय्यो सुम्मने इरे वेदांत मनेगे बर्तिदाने इल्ले उळ्कोता इदाने सालदक्के ओंद हुट्टदब्ब बेरे एनादरु स्पेशल माड्बेकल्वा बेरे दिन तर आगल्ल अल्वेने आय्तु अदक्के याक नी लेवेल्गे रोच्केतिद्या ना नोड्कोतीनि बिडु अच्छरी मलकोतने चेन्नागिरो बेडशीट हाकि हासिगे रेडी माड्बिडि अम्मा अवरिगे बेड मेल मलगेने अभ्यास अदक्के नम्रु मले मलगतारे बिडु हागे कर्कोंडु होगि मलगिसिबिट्टीरा निम्म रूमल्लि बट्टेगळन्नेल्ल हागागे नेतु हाकिर्तीरा मोदलु होगि अदन्न एत्तिडि सरि अम्मा अम्मा इगेल्ल क्लियर आय्तल्ल समाधानन ಎಲ್ಲಾ ಆಯ್ತು ಅಂತ ಸಮಾಧಾನವ ಕೂತ್ಕೊಳ್ಳೋಕೆ ಆಗಲ್ಲ ನಮ್ಮ ಆರ್ತಿ ಮದುವೆಯಲ್ಲಿ ಹೊಸ ಬೆಡ್ ಶೀಟ್ ತಂದಿತ್ತಲ್ಲ ಅದನ್ನ ಹೋಗಿ ಹಾಸು ಹಾಗೆ ರಗು ಒಗ್ದಿತ್ತು ನೋಡು ಅದನ್ನ ಕೊಡು ಅಯ್ಯೋ ಪರಿ ಮನೆಗೆ ಬಂದಿರೋದು ನಮ್ಮ ನೆಂಟಾನೆ ಪ್ರೈಮ್ ಮಿನಿಸ್ಟರ್ ಅಲ್ಲ ಅವನಿಗೆ ಏನು ತೊಂದ್ರೆ ಆಗದಿರೋ ತರ ಎಲ್ಲಾ ಅರೇಂಜ್ ಮಾಡ್ತೀವಿ ಅನ್ಯಾಯವಾಗಿ ಬಿಪಿ ರೈಸ್ ಮಾಡ್ಕೋಬೇಡ ಆಯ್ತಾ ನಡಿ ಏ ಅಮ್ಮ ದಿಂಬಕವನ್ನ ಚೇಂಜ್ ಮಾಡೋದು ಮರಿಬೇಡವೆ अय्यो नन बुद्धिगिष्टु एष्टु जोरागि माताड्तिदीनि वेदांत केळिसिकोंड्रे कष्ट इवागा एनु माडोदु एल्लि अंत होगलि तुंबा दूर होगोकागल्ल इल्ल इरण अंद्रे अण्णनिगे स्वल्प क्लू सिगाकोंड्रु एल्ल हाळागि होगुत्ते ನನಗ್ಯಾರು ಮೆಸೇಜ್ ಮಾಡ್ತಾರೆ ಅದಿತಿ ಉಳ್ಳೆ ಟೆಕ್ಸ್ಟ್ ಮಾಡಿದಾಳೆ ಅಂದ್ರೆ ಇವತ್ತೆಲ್ಲ ಅಣ್ಣ ಅಲ್ಲೇ ಇರ್ತಾನ ಛೆ ಅಣ್ಣನ ಬರ್ಡೇ ಇರೋದಿರಲಿ ಅವನ ಬರ್ಡೇ ವಿಶ್ ಮಾಡೋ ಅದೃಷ್ಟನ ಕಳ್ಕೊಂಡಿರೋ ನನ್ನಂತ ನತದೃಷ್ಟ ತಮ್ಮ ಈ ಜಗತ್ತಲ್ಲೇ ಇಲ್ಲ ಅನ್ಸುತ್ತೆ हलो अद्या ध्रुव एल्लिद्या अल्ल इष्टोन टेंशन ले केळ्तिद्या नानु इल्ले मने आचे इदीनि अण्ण अल्लिगे बंदिद्दाने अंत गोत्तायितु सिक्काकोंडिल्ल ताने इल्ल जस्ट मिस बचावागिद्दीनि अब्बा थैंक गॉड आद्रे अवनु इवत्तु अल्ले इर्तानंतल्ल नीनेन् माड्तीया तोंद्रे एनिल्ल फ्रेंड मनेगे होग्तीनि सुम्मने सुळ्ळु हेळबेड याव फ्रेंड मने मने बिट्टु आचे बंदमेले तुंबा जन फ्रेंड्स आगिद्दार अद्या ಕೆಲವರು ಆಯ್ ಬೈ ಆದ್ರೆ ಇನ್ ಕೆಲವರು ಸಹಾಯಕ ಆಗ್ತಾರೆ ಮನೆಯಲ್ಲಿ ಜಾಗ ಸಿಗದಿದ್ದಾಗ್ಲೇ ಜಗತ್ತು ಏನು ಅಂತ ಅರ್ಥ ಆಯ್ತು ಸುಮ್ಮನೆ ಇನ್ನೇನೋ ಮಾತಾಡಿ ಎಮೋಷನಲ್ ಮಾಡಬೇಡ ಮನೆ ಹತ್ರ ಬಾ ಏನು ಹುಡುಗಟಾನ ನಾನು ಯಾಕೆ ಮನೆ ಹತ್ರ ಬರಬೇಕು ಯಾಕೆ ಏನು ಅಂತ ಕೇಳಬೇಡ ಆದ್ಯ ಹೇಳ್ತಿದಾಳೆ ಬರಬೇಕು ಅಂದ್ರೆ ಬರಬೇಕು ಅಷ್ಟೇ
ಸಾರಿ ಅಣ್ಣ ಧ್ರುವನು ಕಷ್ಟದಲ್ಲಿದ್ದಾನೆ ಅವನು ನನ್ನ ಅಣ್ಣನೇ ಅಲ್ವಾ ಅವನ ಇಂತ ಪರಿಸ್ಥಿತಿಯಲ್ಲಿ ದೂರ ಮಾಡ್ಕೊಳ್ಳಕ್ಕೆ ನನ್ನ ಮನಸು ಒಪ್ತಾ ಇಲ್ಲ ನಾನು ಮೀಟು ಮಾಡಲ್ಲ ಕಾಂಟ್ಯಾಕ್ಟ್ ಮಾಡಲ್ಲ ಅಂತ ನಿನ್ನ ಕೊಟ್ಟ ಮಾತಿನ ಉಳಿಸ್ಕೊಳ್ಳಕ್ಕೆ ಆಗ್ತಾ ಇಲ್ಲ ಸಾರಿ ಅಣ್ಣ ಸಾಧ್ಯವಾದ ಕ್ಷಮಿಸ್ಬಿಡು सुस्तेनु आयतु कणे आदरे समस्या अदल्ल टेंशन टेंशन आगता इदे अदे भय आगतिरोदु टेंशन आ ई तीरा रक्त तगोळ्ळोंतद्दु एनायितु अंत बीगर मने हुडुग अदरल्लू निन्न बॉस वेदांत नम्मने नोडकोतिदाने अंद्रे टेंशन आगल्वेने अय्यो इदु ओळ्ळे कथे आयतल्ल ओ नम्मने नोडिद्रे खुशी पडबेकु अदन्न बिट्टु टेंशन आक माड्कोबेकु ಅವನು ನಮ್ಮ ಮನೆಯಲ್ಲಿದ್ದಾನೆ ಅಂತ ಖುಷಿ ಪಡಬಹುದು ಆದರೆ ಅವನು ನಮ್ಮ ಮನೆಗೆ ಬಂದಾಗ ಅವನನ್ನ ನಮ್ಮ ಮನೆಯಲ್ಲಿ ಖುಷಿ ಪಡಿಸಕಾಗುತ್ತೋ ಇಲ್ವೋ ಅನ್ನೋ ಟೆನ್ಷನ್ ಅಮ್ಮ ಸುಮ್ಮನೆ ಯಾಕೆ ತಲೆಗೆ ಏನೇನೋ ತುಂಬಿಕೊಂಡು ಮನಸ ಹಾಳು ಮಾಡ್ಕೊತ್ಯಾ ಅಯ್ಯೋ ನೀನು ದೊಡ್ಡ ಬಾಯಿ ಬಡ್ಕಿ ಕಣೆ ಎಲ್ಲರೂ ಹೇಳ್ತಾರೆ ಬಜಾರಿ ಅಂತ ಸೂಕ್ಷ್ಮ ಎಲ್ಲ ನಿನಗೆ ಅರ್ಥ ಆಗಲ್ಲ ಆಯ್ತು ಅದೇನ್ ಸೂಕ್ಷ್ಮ ಅಂತ ಬಿಡ್ಸೇಳ ಅಲ್ಲ ಕಣೆ ವೇದಾಂತ ನಮ್ಮ ಮನೆಗೆ ಬಂದು ಉಳ್ಕೊತೀನಿ ಅಂತ ತಕ್ಷಣ ನಾನು ಖುಷಿಯಾಗಿ ಒಪ್ಪಿಕೊಂಡೆ ಆದ್ರೆ ಈಗ ನಮ್ಮ ಮನೆ ಪರಿಸ್ಥಿತಿ ನೋಡಿದ್ರೆ ಅಲ್ಲಮ್ಮ ವೇದಾಂತ ಇಲ್ಲಿ ಉಳ್ಕೊಳ್ಳೋದಕ್ಕೂ ನಮ್ಮ ಮನೆ ಪರಿಸ್ಥಿತಿಗೂ ಏನು ಸಂಬಂಧ ಅವನಿಗ ಅವರ ಮನೆಯಲ್ಲೇ ಇದ್ದಿದ್ರೆ ಅವನ ಹುಟ್ಟದಬ್ಬ ಹೇಗಾಗ್ತಿತ್ತು ಹೇಳು ಇಲ್ಲಿ ನಾವು ಏನು ಮಾಡಕಾಗಲ್ಲ ದೊಡ್ಡದಾಗಿ ಆಚರಣೆನೂ ಮಾಡಕಾಗಲ್ಲ ಪಾಪ ಅನ್ಸಲ್ವೇನೆ ಓ ಇದಾನ ಇಂಟೆನ್ಷನ್ ಹಾಗಿದ್ರೆ ತಲೆನೇ ಕೆಡಿಸ್ಕೋಬೇಡ ಇದನ್ನು ಹೀಗೆ ಹೇಳ್ತಿದ್ಯಾ ವೇದಾಂತ ಬಿಸಿನೆಸ್ ಅಲ್ಲಿ ಮಾತ್ರ ದೊಡ್ಡ ಮನುಷ್ಯ ಅಲ್ಲಮ್ಮ ಕ್ಯಾರೆಕ್ಟರ್ ಅಲ್ಲಿ ದೊಡ್ಡ ಮನುಷ್ಯನೇ ಅವನ ಮನಸಲ್ಲಿ ಸಣ್ಣತನ ಇಲ್ಲ ಅವನು ಅವರ ಅಮ್ಮನ ತರ ಅಲ್ಲಮ್ಮ ಅದು ಅಲ್ಲದೆ ಅವನಿಗೆ ಆಡಂಬರ ಸೆಲೆಬ್ರೇಷನ್ ಅಲ್ಲ ಇಷ್ಟ ಆಗಲ್ಲ ಆಡಂಬರ ಅಲ್ಲದೆ ಹೋದ್ರು ಖುಷಿ ಆಗುವಂತ ದಿನಾದರೂ ಮಾಡಬೇಕಲ್ವೇನೆ ಅವನಿಗೆ ಅವನ ಮನೆಯಲ್ಲಿ ಖುಷಿ ಸಿಗುತ್ತೆ ನಮ್ಮ ಮನೆಯಲ್ಲಿ ಸಿಗಲ್ಲ ಅಂದ್ರೆ ಅವನು ಅವನ ಮನೆಗೆ ಹೋಗ್ತಿದ ಅಲ್ವಾ ಅವನು ನಾವು ಅನ್ಕೊಂಡಿದ್ದಕ್ಕಿಂತ ಎತ್ತರದಲ್ಲಿ ಇದ್ದಾನೆ ಆದ್ರೆ ಈಗಲೂ ಅವನ ಕಾಲು ನೆಲದ ಮೇಲೆ ಇದೆ ನೀನು ಅವನಿಗೆ ಸೊಪ್ಪಿನ ಸಾರ್ ಮಾಡಿ ಬಡಿಸಿದ್ರು ಅವನು ಅದನ್ನೇ ಆಡಂಬರ ದೊಡ್ಡ ಸೆಲೆಬ್ರೇಷನ್ ಅನ್ನೋ ತರ ಫೀಲ್ ಮಾಡ್ಕೊಂಡು ಊಟ ಮಾಡ್ತಾನೆ ಹಾಗಂತೀಯಾ ನಿಮ್ಮೆಲ್ಲರಿಗಿಂತ ನಮ್ಮ ಬಾಸ್ ಹೆಂಗೆ ಅಂತ ನನಗೆ ಚೆನ್ನಾಗಿ ಗೊತ್ತು ನೀನು ಏನು ಯೋಚನೆ ಮಾಡಬೇಡಮ್ಮ ಇದೆಲ್ಲ ಯೋಚನೆ ಮಾಡೋ ವಿಚಾರನೇ ಇಲ್ಲ ಆರಾಮಾಗಿ ಇರು ಈ ಹುಡುಗಿ ನೋಡೋದಕ್ಕೆ ಬಜಾರಿ ತರ ಇದ್ರು ತುಂಬಾ ತಿಳುವಳಿಕೆ ಇರೋಳು ನಮ್ಮನೆಯವರ ತರನೇ ಆ ಹುಡುಗನ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದಳಲ್ಲ ಪಾಪ ಕೆಲಸ ಮಾಡಕ್ಕೆ ಬಿಡಲ್ಲಪ್ಪ ಅಯ್ಯೋ ಏಯ್ ನೆಲನ ನೀಟಾಗಿ ಒರೆಸಬೇಕು ನೆಲ ಫಳಫಳಫಳ ಅಂತ ಹೊಳಿತಾರಬೇಕು ಗೊತ್ತಾಯ್ತಾ ಫಳಫಳಫಳ ಅಂತ ಹೊಳಿಯೋದಕ್ಕೆ ಅದು ನನ್ನ ಮುಖ ಅಲ್ಲ ನಿನ್ನ ಕೆಲಸ ಎಷ್ಟಿದೆ ಅಷ್ಟು ನೋಡ್ಕೋ ತಾನನನನನ ಮತ್ತೆ ಯಾಕೆ ಪರಕೆ ತಂದೆ ನಿನ್ನ ಗುಡ್ಸಾದ್ಮೇಲೆ ತಾನೇ ನನ್ನ ನೆಲ ಬರ್ತಿರೋದು ಅದೇನು ಅಂತ ಬುದ್ಧಿ ಹೇಳ್ಕೊಟ್ಬಿಟ್ಲ ನಿಮ್ಮಮ್ಮ ನಿಮ್ಮಮ್ಮ ಏನು ಹೇಳ್ಕೊಟ್ಟಿದಳು ಅದೇ ಅಮ್ಮ ನನಗೂ ಹೇಳ್ಕೊಟ್ಟಿರೋದು ನೆನಪಿರ್ಲಿ ಏಯ್ ಜಾಸ್ತಿ ಮಾತಾಡ್ರೆ ನಿನ್ನ ತುಕ್ಕೆ ಮೇಲೆ ಕಾಲಿಟ್ಟು ಪುಟ್ಟ ಪುಟ್ಟ ಅಂತ ತುಳಿದಾಕ್ಬಿಡ್ತೀನಿ ಡೈನೋಸರಸ್ ಅದೇ ಯಾಕೆ ಹಂಗಾಡ್ತೀಯಾ ಇಟ್ಟು ಬರ್ತೀನಿ ಬಿಡು ಹಾ ಕಳಿಸ್ಕೋ ಹಾ ಬರ್ತ್ಡೇ ಸೆಲೆಬ್ರೇಟ್ ಮಾಡೋದಕ್ಕೆ ಮನೆಯಲ್ಲಿ ಏನು ಐಟಮ್ಸ್ ಇಲ್ಲ ಅಂಗಡಿಯಿಂದ ತರಣ ಅಂದ್ರೆ ಅದು ಸಾಧ್ಯ ಇಲ್ಲ ಅನ್ಸುತ್ತೆ ಈಗ ಏನು ಮಾಡೋದು ಬರ್ತ್ಡೇ ಸೆಲೆಬ್ರೇಟ್ ಮಾಡೋಕೆ ಅಟ್ ಲೀಸ್ಟ್ ಕೇಕ್ ಆದ್ರೂ ಇರಬೇಕು ಹಾ ಅಕ್ಕ ಮೊನ್ನೆ ರಾಜನನ್ನ ರೂಮ್ ಕ್ಲೀನ್ ಮಾಡುವಾಗ ಡೆಕೋರೇಟರ್ಸ್ ಐಟಮ್ ನೋಡಿ ನೆನಪು ಅಲ್ಲಿ ಯಾಕೆ ಅದೆಲ್ಲ ಇತ್ತು ಅಯ್ಯೋ ಅವತ್ತು ಅಮ್ಮ ಅಕ್ಕನ ಬ್ರೇಕಪ್ ಪಾರ್ಟಿಗೆ ಅಂತ ತಂದಿದ್ದ ವಸ್ತುಗಳನ್ನೆಲ್ಲ ಅದೇ ರೂಮ್ ಅಲ್ಲಿ ಇಟ್ಟಿದ್ವಲ್ವಾ ಹಾ ಕರೆಕ್ಟ್ ಅದೆಲ್ಲ ಇನ್ನು ಅಲ್ಲೇ ಇದೆಯಾ ನೋಡಿದ ನೆನಪು ಇದ್ರು ಎಷ್ಟಿದೆ ಏನಿದೆ ಅನ್ನೋದನ್ನ ನಾನೇ ಚೆಕ್ ಮಾಡ್ತೀನಿ ಬೇಕಿದ್ರೆ ನೀನು ಬಾ ಲೇ ಹಳೆಮುಕ್ಕಿ ನಿನ್ ಕೇಕ್ ಗೆ ಏನು ಮಾಡಕಾಗುತ್ತೆ ಅಂತ ನೋಡು ಓಕೆ ಡನ್ ಏಯ್ ನಡೆ ನಿಕ್ಕೊಳ್ರೆ ನೀವು ಇಬ್ರು ದಿಗ್ಗಟ್ ನಿಮ್ಮಿರ್ತಾರ ಜುಂಬೋಲೆ ಜುಂಬೋಲೆ ಅಂತ ಕೂಗಾಡ್ಕೊಂಡು ಓಡಾಡಬೇಡಿ ನಾವು ಸೆಲೆಬ್ರೇಟ್ ಮಾಡೋಕೆ ಅಂತಾನೆ ಪ್ರಿಪೇರ್ ಮಾಡ್ತಿದೀವಿ ಅಂತ ಸುಳ್ಳಿ ಪುಳ್ಳಿಗೆ ಗೊತ್ತಾಗಬಾರದು ಸರ್ಪ್ರೈಸ್ ಆಗಿರಬೇಕು ಓ ಹಾಗ ನಡೀಲಿ ನಡಿ ಡ್ರಾಮ ಜೂನಿಯರ್ ಏನ್ ಗೊತ್ತಾಯ್ತು ಅಂತ ನಕ್ಕೆಜ ನಡಿಯಲೆ ನಾವೀಗ ಟೆಂತ್ ಅಮ್ಮ ಟೆಂತ್ ನಿನ್ ಮುಖ ನೋಡು ನಮ್ಮಮ್ಮ ಚಿಕ್ಕಮ್ಮಿದ್ದಂಗಿದ್ಯಾ ನಡಿಯ ಓ ಮೇಡಮ್ ಅವರು
ಹೇಳಿ ಮೇಡಮ್, ಆರಾಮಾ? ಏನು ತೊಂದರೆ ಇಲ್ಲ ತಾನೆ? ಆರಾಮ್ ಕಾಂತ, ನೀವ್ ಆರಾಮಾ? ನಮ್ಗೇನಾಗುತ್ತೆ ಬಿಡಿ ಮೇಡಮ್, ಕಲ್ಲು ಕಬ್ಬಣ ಸೇರಿಸಿ ಮಾಡಿರೋ ಬಾಡಿ ಇದು. ಅದ್ ಸರಿ, ನಿಮ್ ಮನೇಲಿದ್ದೀರಾ ಎಲ್ಲಿದ್ದೀರಾ? ಸಿಂಹ ಯಾವತ್ತು ಬೋನಲ್ಲಿ ಇರಲ್ಲ ಮೇಡಮ್, ನಾವು ಯಾವಾಗ್ಲೂ ಆಚೆನೆ. ಅನಗತ್ಯವಾಗಿ ಆಚೆ ಓಡಾಡಿದ್ರೆ ಸಿಂಹನೇ ಅದ್ರ ಲೆಕ್ಕಕ್ಕೆ ಬರಲ್ಲ, ಬೀಳುತ್ತೆ ಏಟು. ಸಿಂಹಕ್ಕೂ ನಿಮ್ ಹತ್ರ ಕೌಂಟರ್ ಇರುತ್ತಾ ಮೇಡಮ್? ಪರವಾಗಿಲ್ಲ ಬಿಡಿ, ವಿಷಯ ಏನು ಅಂತ ಹೇಳಿ. ನಾವು ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಬೇಕು ಅನ್ಕೊಂಡಿದೀವಿ, ಅದಕ್ಕೆ ನಿಮ್ಮಿಂದ ಸಣ್ಣ ಹೆಲ್ಪ್ ಆಗ್ಬೇಕಿತ್ತು. ಬರ್ತ್ಡೇನಾ? ಯಾರ್ದು ಮೇಡಮ್? ನಮ್ ಬಾಸ್ ತುರಿ. ಅದು ನೆನ್ಪಿಲ್ವಾ ನಿಮ್ಗೆ? ನಮ್ಗೆ ನಮ್ ಬರ್ತ್ಡೇನೆ ನ್ಯಾಪ್ಕ ಇರಲ್ಲ, ಇನ್ನ ಬಾಸ್ ನ್ಯಾಪ್ಕ ಇರತ್ತಾ? ಅದು ಬಿಡಿ, ಅವರು ನಿಮ್ಮನೇಲೇ ಇದ್ದಾರಾ? ಹೌದು ಇದ್ದಾರೆ. ನಾನೊಂದ್ ಲಿಸ್ಟ್ ನ ಮೆಸೇಜ್ ಮಾಡ್ತೀನಿ, ಅದನ್ನ ಹೇಗಾದ್ರೂ ನಮ್ಮ ಮನೆಯವ್ರಿಗೂ ತಲ್ಸಕ್ ಆಗುತ್ತಾ? ನಮ್ ಏರಿಯಾ ಫುಲ್ ಸ್ಟ್ರಿಕ್ಟ್ ಆಗಿದೆ, ಸೀಲ್ ಡೌನ್. ನಮ್ ಕೈಯಲ್ಲಿ ಆಗಲ್ಲ ಅನ್ನೋ ಮಾತೇ ಇಲ್ಲ ಮೇಡಮ್, ನಾವು ಎಲ್ಲದಕ್ಕೂ ಸೈ. ನೀವು ಲಿಸ್ಟ್ ಕಳ್ಸಿ, ಅದ್ರಲ್ಲಿರೋದು ಬಂತು ಅನ್ಕೊಳ್ಳಿ. ಹುಷಾರು ಕಾಂತ, ಮಾಸ್ಕ್ ಹಾಕೊಂಡ್ ಹೋಗಿ, ಜನರ ಮಧ್ಯೆ ಡಿಸ್ಟೆನ್ಸ್ ಅಲ್ಲಿ ಇರಿ, ಅದೆಲ್ಲ ನಾವು ನೋಡ್ಕೊಂತೀವಿ. ಯು ಡೋಂಟ್ ವರಿ. ಧ್ರುವ, ನೀನ್ ಇಲ್ಲಿ? ಸರ್ಪ್ರೈಸ್ ಮ್ಯಾನ್. ಅಣ್ಣ ಅಮೂಲ್ಯನ್ ಮನೆಗೆ ಹೋಗಿದ್ದಾನೆ, ಇವನಂತೂ ಅಲ್ಲಿ ಇರಕ್ಕಾಗಲ್ಲ. ಸುಮ್ನೆ ರೋಡಲ್ಲಿ ಸಿಕ್ಕಾಕೊಳ್ಳೋ ಬದಲು ನಾನು ಇವನ ಇಲ್ಲಿ ಕರೆಸ್ತೆ. ನೀನ್ ಇದಕ್ಕ ನಂಗೆ ಇಲ್ಲಿ ಬರಕ್ ಹೇಳಿದ್ದು? ಇಲ್ಲ ಅಜ್ಯ, ನಾನು ಇಲ್ಲಿದ್ರೆ ಅದಕ್ಕಿಂತ ದೊಡ್ಡ ಸಮಸ್ಯೆ ಇನ್ನೊಂದಿಲ್ಲ. ವಿಕ್ಕಿ ಬೈಕಣ, ಯಾರಾದ್ರೂ ನೋಡಕ್ ಮುಂಚೆ ಆದಷ್ಟು ಬೇಗ ಇಲ್ಲಿಂದ ಹೋಗ್ಬಿಡ್ತೀನಿ. ಈಗ ನಿನ್ಗೆ ಮಾತಾಡಕ್ ಪರ್ಮಿಷನ್ ಕೊಟ್ಟವ್ರು ಯಾರು? ಬಾ ಬಾ ಒಳಗೆ. ಇನ್ನು ಮನೆ ಒಳಗೆ ಬಂದಿಲ್ಲ, ಅವಾಗ್ಲೇ ಹೋಗೋ ಮಾತಾಡ್ತೀಯಲ್ಲ ರಾಸ್ಕಲ್. ಇದು ನಿನ್ ಮನೆ ಕಣ, ಯಾರಾದ್ರೂ ನೋಡಿದ್ರೆ ಅಂತೀಯಲ್ಲ, ನೋಡಿದ್ರೆ ಎಲ್ರು ಖುಷಿ ಪಡ್ತಾರೆ. ಇಲ್ಲ ವಿಕ್ಕಿ, ಇದು ರಿಸ್ಕ್, ನಿಂಗೆ ಗೊತ್ತಾಗಲ್ಲ. ಸರಿ, ಅವನಿಗೆ ಗೊತ್ತಾಗಲ್ಲ, ಬಟ್ ನನಗ್ ಗೊತ್ತಾಗತ್ತೆ ಅಲ್ವಾ? ಆದ್ರೆ ಈ ಲಾಕ್ಡೌನ್ ಟೈಮಲ್ಲಿ ನೀ ಇಲ್ಲಿಗೆ ಬಂದಿರೋದು ಎಷ್ಟು ಖುಷಿ ಆಗ್ತಾ ಇದೆ ಗೊತ್ತಾ? ನಂಗೆ ನಂಬಕ್ಕೆ ಆಗ್ತಾ ಇಲ್ಲ. ನೋಡ, ಎಷ್ಟೋ ವರ್ಷ ಆದ್ಮೇಲೆ ಮತ್ತೆ ಇಲ್ಲಿಗೆ ಬರ್ತಿದ್ಯಾ? ನೀನೊಬ್ಬ ಇಲ್ಲಿಲ್ಲ ಅನ್ನೋದು ಬಿಟ್ರೆ ಇನ್ನೇನು ಬದಲಾಗಿಲ್ಲ. ಇಲ್ಲಿ ನಿನ್ ಮನೆ ಕಣ ಇದು. ಅದಿತಿ, ಅದೇನ್ ಗೊತ್ತೇನೆ? ಅಯ್ಯೋ, ಈ ಕಡೆ ಕಡೆ ಏನ ಇದು? ಮೂರ್ ಹೊತ್ತು ಮೊಬೈಲ್ ಅಲ್ಲೇ ಮುಳುಗೋಗಿರ್ತೀಯಲ್ಲ, ಅಂತದೇನಿದೆ ಅದ್ರಲ್ಲಿ? ನಾನ್ ಯೂಸ್ ಮಾಡುವಾಗ ನಿನ್ ಕಣ್ಣಿಗೆ ಕಾಣಿಸುತ್ತಲ್ವಾ? ಉಳ್ದೋರ್ ಯೂಸ್ ಮಾಡುವಾಗ ನಿನ್ ಕಣ್ಣಿಗೆ ಕಾಣಿಸೋದೇ ಇಲ್ಲ. ಅವ್ರು ಯಾರು ನಿನ್ನಷ್ಟು ಮೊಬೈಲ್ ಹಿಡ್ಕೊಳ್ಳಲ್ಲ. ಹೌದೌದು, ಎಲ್ರು ನಿಂಗೆ ಕಾಣದೇ ಇರೋ ತರ ಯೂಸ್ ಮಾಡ್ತಾರೆ. ಆದ್ರೆ ನಾನ್ ಮಾತ್ರ ಮುಚ್ಚು ಮೊರೆ ಇಲ್ದರೆ ನಿಯತ್ತಾಗಿರೋದು ಗೊತ್ತಾ? ಏನ್ ಮೊಬೈಲೋ ಏನ್ ಹುಡುಗಿರೋ, ಸರಿ ಅದನ್ ಬಿಡು. ರಾಜ ಎಲ್ ಹೋದ ಅಂತ ಗೊತ್ತಾ? ಗೊತ್ತಿಲ್ಲ, ಅವ್ರೆ ನನ್ಗೆ ಹೇಳ ಹೋಗ್ತಾರೆ. ಯಾಕೆ ಹಾಗ್ ಮಾತಾಡ್ತೀಯ? ಸ್ವಲ್ಪ ವಿಚಾರಿಸ್ಬಾರ್ದ? ಬಾವ ಬಂದಾಗಿಂದ ಈ ಆಸಾಮಿ ಪತ್ತೇನೆ ಇಲ್ಲ. ಎಲ್ ಹೋದ್ನೋ ಯಾರಿಗ್ ಗೊತ್ತು? ಎಲ್ಲೋ ಹೋದ್ರು ಅಂತ ಸುಮ್ನೆ ಕೂತ್ಕೊಳ್ಳೋದಲ್ಲ, ಫೋನ್ ಮಾಡಿ ವಿಚಾರ ಮಾಡ್ಬೇಕು. ನನ್ಗೊಂದು ಫೋನ್ ಮಾಡ್ಕೊಡು. ಆಯ್ತಿರು. ಏನೋ ಪಾಪ, ಏನಾಯ್ತೋ ಏನೋ ಅನ್ನೋದಕ್ಕೆ ಏನಾಗಿರುತ್ತೆ? ಅಲ್ಲ ಕಣೆ, ಪಾಪದವನವನು ಏನೋ ಕೆಲ್ಸ ಅಂತ ಹೊರಗಡೆ ಹೋಗಿರ್ತಾನ, ಏನಾದ್ರೂ ಹೆಚ್ಚು ಕಮ್ಮಿ ಆಗಿ ಸಿಕ್ಕಾಕೊಂಡ್ಬಿಟ್ರೆ ಅದೇ ಬೇಜಾರು ಕಣೆ. ಸಿಕ್ಕಾಕೊಳ್ಳೋ ಅಷ್ಟು ದಡ್ಡ ಏನಲ್ಲ ಬಿಡು, ಆರಾಮಾಗೇ ಇರ್ತಾರೆ. ಏನೇನೋ ಮಾತಾಡ್ಬೇಡ, ನಾವಿಲ್ಲಿ ತರಾವರಿ ಅಡಿಗೆ ಮಾಡ್ಕೊಂಡು ಆರಾಮಾಗಿ ಊಟ ಮಾಡ್ಕೊಂಡಿದೀವಿ. ಪಾಪ ಆ ಮಗು ಅದೇನು ಅನುಭವಿಸ್ತಿದೆಯೋ ಏನೋ. ಆಯ್ತಾಯ್ತು, ತಾವು ಬ್ಲಡ್ಡಿಗೆ ತಗೊಂಡು ಹೆವಿ ಫೀಲ್ ಆಗೋದೇನ್ ಬೇಡ. ನಾನು ಆಮೇಲೆ ಮತ್ತೆ ಕಾಲ್ ಮಾಡಿ ವಿಚಾರಿಸ್ತೀನಿ, ಚಿಂತೆ ಮಾಡ್ಬೇಡ. ಆಯ್ತಾಯ್ತು,
ಅವನಿಗೆ ಮತ್ತೆ ಫೋನ್ ಮಾಡು ಮರಿಬೇಡ ಏನೋ ಆಯ್ತು ಹೋಗೆ ಪರಿ ಏನಂತೆ ಆಯ್ತು ಹೋಗಮ್ಮ ಹಾ ಸರಿ ಸರಿ ಏನ್ ಮಾಡ್ತಿದೀಯ ಅಮ್ಮ ಇನ್ನೊಂದ್ಸತಿ ಫೋನ್ ಟ್ರೈ ಮಾಡ್ತಿದೀನಿ ಅಮ್ಮ ಪರಿ ಭಾವನ್ ಬರ್ತಡೇಗೆ ಬಿಸಿ ಬಿಸಿ ಜಾಮೂನ್ ರೆಡಿ ಆಗಿದೆ ಬರ್ತಡೇಗೆ ಇವತ್ತು ಜಾಮೂನೆ ಕಟ್ ಮಾಡಬೇಕಾಗುತ್ತೆ ಅಂತ ಡೌಟ್ ಹೊಡಿತಿದೆ ಏ ಯಾಕೆ ಅಪ್ಸಕ ಮಾತಾಡ್ತ್ಯಾ ಮತ್ತೆ ನಿನಕ ಇನ್ನು ಕಾಂತಣ್ಣ ಬಂದಿಲ್ಲ ಕೇಕ್ ಕತೆ ಅಷ್ಟೇ ಒಂದು ವೇಳೆ ಕಾಂತ ಕೈ ಕೊಟ್ರೆ ನನ್ನತ್ರ ಪ್ಲಾನ್ ಬಿ ನು ರೆಡಿ ಆಗಿದೆ ಇದ್ರ ಒಳಗಿರೋ ಆಪ್ ಅಲ್ಲಿ ಈಜಿ ಕೇಕ್ ಮಾಡೋದನ್ನ ತೋರಿಸಿದ್ದಾರೆ ಸಿಂಪಲ್ ಆಗಿ ಕುಕ್ಕರ್ ಅಲ್ಲಿ ಮಾಡಬಹುದುಂತೆ ಅದನ್ನೇ ಮಾಡ್ತೀನಿ ನೋ ಟೆನ್ಷನ್ ಅಂಜು ನೀನು ಹೋಗಿ ಬಾವನ್ನ ಬಿಜಿ ಇಡು ಅದ್ಯಾಕೋ ಆಗ್ಲೇ ಹೇಳಿಲ್ವಾ ಸರ್ಪ್ರೈಸ್ ಆಗಿರ್ಲಿ ಅಂತ ನಾವು ಹೀಗೊಂದ್ ಕಡೆ ಸೇರ್ಕೊಂಡಿದ್ರೆ ಅವನಿಗೆ ಡೌಟ್ ಬರುತ್ತೆ ಆ ಸಮಯ ತುಂಬಾ ಜೋರು ನಿನ್ನನ್ನ ಕಟ್ಕೊಳ್ಳೋರು ಜೋರಾಗಿ ಇರ್ಬೇಕು ಬಿಡು ಏ ಇಲ್ಲಡ್ದಪ್ಪ ಸುಮ್ ಸುಮ್ನೆ ನಾನು ಕೆಡಕ್ ಪಡ ನೋಡು ಚೆನ್ನಾಗಿರಲ್ಲ ಏನೇ ಮಾಡ್ತೀಯಾ ಅಯ್ಯೋ ಸುಮ್ನೆ ಇರ್ರೆ ಯಾವಾಗಲೂ ಕಿತ್ತಾಡ್ತಿರ್ತೀರ ನಾನು ವೀರನ್ ಭವನ ಹೋಗಿ ಮಾತಾಡ್ತಿರ್ತೀನಿ ನಮ್ಮಮ್ಮ ಪರಿ ನಿನಗೆ ಅಂಜಲಿ ಅಂತ ಹೆಸರಿಡೋ ಬದಲು ದೌರಾಣಿ ಅಂತ ಹೇಳ್ಬೇಕಿತ್ತು ಏ ಅದ್ಕಡೆ ಕೇಕ್ ಏನೋ ಮಾಡ್ಬಿಡ್ಬೋದು ಆದ್ರೆ ಕೇಕ್ ಮೇಲೆ ಸುಳ್ಳೆ ಪುಳ್ಳೆ ಅಂತ ಹೆಸರು ಬರೆದು ವಿಶ್ ಮಾಡೋದು ಹಿಂಗೆ ಕೇಕ್ ಏನಾದ್ರೂ ಪ್ಲೇನ್ ಆಗಿದ್ರೆ ಚೆನ್ನಾಗಿರಲ್ಲ ಅಲ್ವಾ ಕಿಲಾಡಿ ಐಡಿಯಾ ಕೊಡೋಕೆ ನಾವು ಫೇಮಸ್ ಅಲ್ವಾ ಏನು ಐಡಿಯಾ ಕೊಡ್ದಲೆ ಬಿಲ್ಡ್ ಅಪ್ ಯಾಕೆ ಐಡಿಯಾ ಇದ್ಯಾಮ್ಮ ವಿಷಯ ವೆರಿ ಸಿಂಪಲ್ ನಮ್ಮ ಮನೆಯಲ್ಲಿ ಜಿಲೇಬಿ ಬಿಡೋ ಕೋನ್ ಇದೆಯಲ್ವಾ ಹಾ ಇದೆ ಅಲ್ಲಿ ಮುಗಿತಲ್ಲ ಅದಕ್ಕೆ ಬೆಣ್ಣೆ ಮತ್ತೆ ಸಕ್ಕರೆನ ಚೆನ್ನಾಗಿ ಮಿಕ್ಸ್ ಮಾಡಿ ಹಾಕಿದ್ರೆ ಆರಾಮಸೆ ಏನ್ ಬೇಕಿದ್ರೂ ಬರ್ಕೋಬಹುದು ಅದು ವರ್ಕ್ ಆಗುತ್ತಾ ಪಕ್ಕಾ ಆಗುತ್ತೆ ಡೋಂಟ್ ವರಿ ಥ್ಯಾಂಕ್ಸ್ ಕಣೆ ಆ ಮನಸಲ್ಲಿ ಯಾರ್ದೋ ಕೆನ್ನೆ ಹಿಂದೋ ಆಸೆ ಅವ್ರು ಸಿಗಲ್ಲ ಅಂತ ನಮ್ಮ ಮೇಲೆ ಪ್ರಯೋಗನ ಈ ಫಿಲ್ಟರ್ ಏನ್ ರೀ ಕಾಂತ ಬಾಸ್ ಅದು ರಾಮ ಎಲ್ಲೋ ಹನುಮ ಅಲ್ಲೇ ರಾಮ ಬಂದು ತುಂಬಾ ಹೊತ್ತಾಯ್ತು ಯಾರಿಗೂ ಕೇರ್ ಮಾಡೋದಿಲ್ಲ ಅರ್ಧ ಗಂಟೆಲಿ ಇರ್ತೀನಿ ಸಿಂಹ ಅಂತ ಹೇಳಿ ಇವಾಗ ಬರ್ತಿದ್ದೀರಾ ಬರ್ಬೋದು ಅನ್ಕೊಂಡೆ ಹೊರಟೆ ಬಾಸ್ ಆದ್ರೆ ದಾರಿಲಿ ಸಣ್ಣ ಪುಟ್ಟ ವಿಚಾರಣೆ ಇತ್ತು ಅದಕ್ಕೆ ಲೇಟ್ ಆಗೋಯ್ತು ಎಲ್ರು ಸಮಾಧಾನ ಬೇರೆ ಮಾಡ್ಬೇಕು ಮೊದ್ಲೇ ನಮ್ಗೆ ಫ್ಯಾನ್ಸ್ ಜಾಸ್ತಿ ಅಲ್ವಾ ಓಹೋ ಹೌದ್ ಹೌದು ಇರಬಹುದು ಇರಬಹುದು ಯಾಕಪ್ಪ ಒಂಥರ ಒದ್ದಾಡ್ತಾ ಇದೀಯಾ ಏನಾಯ್ತು ಅದು ಅದು ನಿಮ್ ಶರ್ಟ್ಗೆ ಏನಾಯ್ತ್ರಿ ಚಿಂದಿ ಆಗಿ ಹೋಗಿದೆ ಆಗ್ಲೇ ಹೇಳದ್ನಲ್ಲ ಬಾಸ್ ಸಣ್ಣ ವಿಚಾರಣೆ ಇತ್ತು ಅಂತ ಏನ್ ವಿಚಾರಣೆ ಅದಕ್ಕೆ ಯಾಕೆ ಶರ್ಟ್ ಎಲ್ಲ ಹರಿಬೇಕು ಅದು ನಾವು ನಮ್ಮನ್ನ ಸಿಂಹ ಅನ್ಕೊಂಡು ಹೊತ್ತಿಲ್ದ ಹೊತ್ತಲ್ಲಿ ಬೀದಿಗಿಳಿದ್ರೆ ನಮ್ಮ ಪೊಲೀಸರು ಸುಮ್ನೆ ಬಿಡ್ತಾರ ಸರ್ ಸ್ವಲ್ಪ ವಿಚಾರಿಸ್ಕೊಂಡ್ರು ಇಷ್ಟೆಲ್ಲ ಆಗುತ್ತಾ
ಅದು ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪನೇ ವಿಚಾರಿಸಿದ್ದು, ಆದ್ರೆ ಸಿಂಹ ಕೋಆಪರೇಟ್ ಮಾಡಲಿಲ್ಲ, ಅದಕ್ಕೆ ಜಾಸ್ತಿ ವಿಚಾರಿಸ್ಕೊಂಡ್ರು. ಏನಪ್ಪ ನಿನ್ ಗೋಳು, ಮೊದಲು ಹೋಗಿ ಬಟ್ಟೆ ಬದಲಾಯಿಸ್. ಅಮ್ಮ ಬಟ್ಟೆ ಆಮೇಲೆ ಮೊದಲು ಕೇಕ್ ಕತೆ ಏನಾಯ್ತು ಅಂತ ಹೇಳಿ. ಏನಮ್ಮ ನೀನು, ಫುಲ್ಲು ಪ್ಯಾಕೇ ಡ್ಯಾಮೇಜ್ ಆಗ್ಬಿಟ್ಟಿದೆ, ಜೀವ ಉಳಿದಿರೋದು ಹೆಚ್ಚು. ಕೇಕ್ ಅಂತೆ ಬೀದಿಲಿ ಮರ್ಯಾದೆ ಉಳಿಸ್ಕೊಡಕ್ಕೆ ಬಟ್ಟೆ ಎಲ್ಲ ಬಿಚ್ಚಿ ಕಲ್ಲಲ್ಲಿ ಉಜ್ಬಿಟ್ಟು ಐರನ್ ಮಾಡಿರೋ ತರ ಕಾಣಲಿ ಅಂತ ಟಿಪ್ ಟಾಪ್ ಆಗಿ ಬಂದಿದ್ದೀನಿ. ಅಂದ್ರೆ ಕೇಕ್ ಇಲ್ವಾ? ನೀನ್ ಮಾಡಿದ್ಯಾರೆ ಅಲ್ಲ ಕಣೆ, ಎಲ್ರು ನನ್ನನ್ನು ಪಾಕ ಪ್ರವೀಣೆ ಅಂತಾರೆ. ಆದ್ರೆ ನೀನ್ ನನ್ನನ್ನು ಮೀರಿಸ್ಬಿಟ್ಟಿಯಲ್ಲೇ, ನೀನ್ ಎಲ್ಲದಕ್ಕೂ ಸೈ ಕಣೆ. ನಾವ್ ಇದಕ್ಕೆ ಆಲ್ ರೌಂಡರ್ ಅಂತ ಹೇಳೋದು. ಕೇಕ್ ಅಂತೂ ನೋಡಕ್ಕೆ ಸೂಪರ್ ಆಗಿದೆ, ಟೇಸ್ಟ್ ಕೂಡ ಹಾಗೆ ಇರ್ಬೋದು. ಯಾವ್ದಕ್ಕೂ ಟೇಸ್ಟ್ ಮಾಡ್ಬಿಡೋಣವಾ? ಇನ್ನು ಗಲೀಜ್ ಗಲೀಜಾಗಿ ಬಂದಿರೋ ಬಟ್ಟೆ ಇದೀರ, ಆಗ್ಲಿ ತಿನ್ನೋ ಚಿಂತೆನಾ ನಿಮ್ಗೆ? ಬಾ, ಹೊಟ್ಟೆ ಮೊದಲು ಬಟ್ಟೆ ಆಮೇಲೆ, ನಾನು ಆಮೇಲೆ ಬಟ್ಟೆ ಬದಲಾಯಿಸ್ತೀನಿ. ಮೊದ್ಲು ಕೇಕಿಗೊಂದು ಗತಿ ಕಾಣಿಸ್ಬಿಡೋಣ, ಏನಂತೀರ ಬಾಸ್? ಯಾಕೆಲ್ರು ನಕ್ತಾ ಇದ್ದೀರಾ? ಐ ಆಮ್ ಸೀರಿಯಸ್. ಎಲ್ರು ನಕ್ರು ಅಂದ್ಮೇಲೆ ನಿಮ್ಮ ಮಾತ ಕಂಟಿನ್ಯೂ ಮಾಡ್ತಿದ್ದೀರಾ ಅಂದ್ರೆ ನೀವ್ ಎಷ್ಟು ಹಾಳಾಗಿರ್ಬೇಡ, ಯೋಚನೆ ಮಾಡಿ. ಅಯ್ಯೋ, ಕೇಕ್ ಇದೆ ಕ್ಯಾಂಡಲ್ ಇಲ್ವಲ್ಲ. ದೀಪ ಆರ್ಸೋದು ನಮ್ ಸಂಸ್ಕೃತಿ ಅಲ್ಲ, ಬೆಳೆಸೋರ್ ನಾವು. ನನಗೂ ದೀಪ ಆರ್ಸೋದಕ್ಕೆ ಇಷ್ಟ ಇಲ್ಲಮ್ಮ. ಬೇಕು ಹ್ಯಾಪಿ ಹ್ಯಾಪಿ ಬರ್ತ್ಡೇ ನೂರ